ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಂಗೀತಾಸ್ ಕ್ರಿಯೇಟಿವ್ ಲೈಫ್ ಸ್ಟೈಲ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಳಾಗದಂತೆ ಸ್ಟೋರ್ ಮಾಡಿಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಫ್ರಿಡ್ಜ್ ಇಲ್ಲದೆ ಇರೋರು ಹೊರಗಡೆನೇ ಯಾವ ರೀತಿಯಾಗಿ ತಾಜಾವಾಗಿ ಸ್ಟೋರ್ ಮಾಡಿಡೋದು ಅಂತ ತಿಳಿಸ್ತಾ ಇದ್ದೀನಿ. ಫ್ರಿಡ್ಜಲ್ಲಿ ಹೇಗೆ ಸ್ಟೋರ್ ಮಾಡಿಡೋದು ಅಂತ ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ. ನೀವೇನಾದರೂ ಆ ವಿಡಿಯೋನ ನೋಡಿಲ್ಲ ಅಂತನ್ನೋದಾದರೆ ಇಲ್ಲಿ ಮೇಲೆ ಐ ಬಟನ್ನಲ್ಲಿ ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ. ಮಾರ್ಕೆಟಿಂದ ಕೊತ್ತಂಬರಿ ಸೊಪ್ಪನ್ನು ತಂದು ಕೂಡಲೇ ಅದನ್ನು ಬಿಡಿಸಿ ಕ್ಲೀನ್ ಮಾಡಬೇಕು. ಅದರಲ್ಲಿ ಒಣಗಿ ಹೋಗಿರುವಂತಹ ಎಲೆಗಳು, ಕಸ, ಕಡ್ಡಿ ನೋಡಿ ಈ ರೀತಿಯಾಗಿ ಹಳದಿ ಆಗಿರುವಂತಹ ಎಲೆಗಳೆಲ್ಲ ಇರುತ್ತೆ. ಸೊ ಇವೆಲ್ಲ ಇದ್ದರೆ ಬೇಗ ಹಾಳಾಗುತ್ತೆ, ಹಾಗಾಗಿ ನಾವು ನೀಟಾಗಿ ಕ್ಲೀನ್ ಮಾಡಿ ಇಡಬೇಕು. ಈ ವಿಧಾನದಲ್ಲಿ ಬೇರನ್ನು ತೆಗೆಯುವ ಅವಶ್ಯಕತೆ ಇಲ್ಲ. ಬೇರಿಗೆ ತುಂಬ ಮಣ್ಣು ಮೆತ್ಕೊಂಡಿದ್ರೆ ಸ್ವಲ್ಪ ನೀಟಾಗಿ ಅದನ್ನು ತೆಗೀರಿ. ನೀವಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಕೂಡ ಸ್ಟೋರ್ ಮಾಡ್ಬೋದು. ಸೊ ನೀವು ತೊಳೆದ್ರೆ ಚೆನ್ನಾಗಿ ಸ್ವಲ್ಪ ಹೊತ್ತು ಒಣಗಿಸ್ಬೇಕು, ಬಿಸಿಲಲ್ಲಿ ಒಣಗಿಸ್ಬೇಡಿ, ಮನೆ ಒಳಗೆ ಒಣಗಿಸಿ. ಇಲ್ಲ ಅಂದರೆ ತೊಳೆಯುವ ಅವಶ್ಯಕತೆ ಇಲ್ಲ. ನೋಡಿ ಈ ರೀತಿಯಾಗಿ ಎರಡು ಬದಿಗೆ ತಿರುಗಿಸ್ಕೊಂಡು ನೋಡಿ, ಏನಾದರೂ ಹಾಳಾಗಿರುವಂತಹ ಎಲೆ, ಕಸ, ಕಡ್ಡಿ ಇದ್ದರೆ ಎಲ್ಲನೂ ನೀಟಾಗಿ ತೆಗೆದುಬಿಡಿ. ನೋಡಿ ನಾನಿವಾಗ ಎಲ್ಲವನ್ನು ಹೆಕ್ಕಿ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇವಾಗ ನಾವು ಇದನ್ನು ಸ್ಟೋರ್ ಮಾಡೋದಕ್ಕೆ ಒಂದು ಕಂಟೈನರನ್ನು ತೊಗೊಬೇಕು. ನಿಮ್ಮ ಹತ್ರ ಗಾಜಿನ ಕಂಟೈನರ್ ಇದ್ದರೆ ಗಾಜಿನ ತೊಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಅಥವಾ ಇಲ್ಲ ಅಂತಂದಾದರೆ ಪ್ಲಾಸ್ಟಿಕ್ದು ಕೂಡ ತೊಗೊಬೋದು. ಬಟ್ ಏನಾಗಬೇಕು, ಸ್ವಲ್ಪ ಉದ್ದ ಇರಬೇಕು, ಅಂದರೆ ಸ್ಟೋರ್ ಮಾಡೋದಕ್ಕೆ ಚೆನ್ನಾಗಾಗತ್ತೆ. ಉದ್ದ ಇರುವಂತಹ ಕಂಟೈನರನ್ನು ತೊಗೊಳ್ಳಿ. ಇವಾಗ ನಾನಿದರಲ್ಲಿ 1 ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ನೀರನ್ನು ಹಾಕಬೇಡಿ, ಅದರ ಬೇರು ಮುಳುಗುವಷ್ಟಿದ್ರೆ ಸಾಕಾಗುತ್ತೆ. ನೋಡಿ ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನಾವು ಈ ನೀರಿಗೆ 1 ಚಮಚ ಆಗುವಷ್ಟು ವಿನೆಗರನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ವೈಟ್ ವಿನೆಗರನ್ನು ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಮನೆಯಲ್ಲಿ ವಿನೆಗರ್ ಇಲ್ಲ ಅಂತ ಅನ್ನೋದಾದರೆ ನೀವು ಉಪ್ಪನ್ನು ಸಹ ಹಾಕ್ಬೋದು. ಸೊ ಇದನ್ನು ಹಾಕಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದಮೇಲೆ ನೋಡಿ ಸೊಪ್ಪನ್ನು ಈ ರೀತಿಯಾಗಿ ಹಿಡ್ಕೊಂಡು ನೀಟಾಗಿ ಆ ಬಾಟ್ಲೊಳಗೆ ಪ್ಲೇಸ್ ಮಾಡಬೇಕು. ಅದರ ಬೇರು ನೀರಲ್ಲಿ ಮುಳುಗಬೇಕು, ಆ ರೀತಿಯಾಗಿ ಪ್ಲೇಸ್ ಮಾಡಿ. ನೋಡಿ ಈ ರೀತಿಯಾಗಿ ಪ್ಲೇಸ್ ಮಾಡಿ. ಇವಾಗ ನಾವು ಇನ್ನೂ ಒಂದು ಕೆಲಸ ಮಾಡಬೇಕು. ಏನಂದರೆ ಒಂದು ಪ್ಲಾಸ್ಟಿಕ್ ಕವರನ್ನು ತೊಗೊಂಡು ನೋಡಿ ಈ ರೀತಿಯಾಗಿ ಹಾಕಿ ಒಂದು ಗಂಟು ಹಾಕಿಬಿಡಬೇಕು. ಗಾಳಿ ಆಡ್ದಂಗೆ ಒಂದು ಗಂಟನ್ನು ಹಾಕಿ ಇಟ್ಬಿಡಿ. ಹೀಗೆ ಮಾಡಿ ಸ್ವಲ್ಪ ತಂಪಿರುವಂತಹ ಜಾಗದಲ್ಲಿ ನೀವು ಇದನ್ನು ಇಟ್ಬಿಟ್ರೆ 1 ವಾರದಿಂದ 10 ದಿನಗಳವರೆಗೂ ಎಲೆಗಳು ತುಂಬ ಚೆನ್ನಾಗಿ ಇರುತ್ತೆ. 2 ರಿಂದ 3 ದಿವಸಕ್ಕೊಮ್ಮೆ ನೀರನ್ನು ಚೇಂಜ್ ಮಾಡಿ ಮತ್ತು ತಂಪಿರುವಂತಹ ಜಾಗದಲ್ಲಿ ಇಟ್ಬಿಡಿ. ಬೇಕಾದಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೆಕ್ಕೊಂಡು ಮತ್ತು ಅದೇ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ಹಾಕಿ ಗಂಟಾಕಿ ಇಟ್ಬಿಡಿ. ಸೊ ತುಂಬಾ ಈಸಿಯಾದಂತಹ ವಿಧಾನ ಇದು. ಖಂಡಿತವಾಗಲೂ ಟ್ರೈ ಮಾಡಿ ನೋಡಿ. ಮತ್ತು ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವುದರ ಮೂಲಕ ಶೇರ್ ಮಾಡ್ಕೊಳ್ಳಿ. ಹಾಗಿದ್ರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು? ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ, ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡುವುದರ ಮೂಲಕ ಪ್ರೋತ್ಸಾಹ ನೀಡಿ. ಮತ್ತು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. ಕೀಪ್ ವಾಚಿಂಗ್. ಟೇಕ್ ಕೇರ್. ಬಾಯ್.